ಕಿಚನ್ ಕ್ವೀನ್ಸ್. ಬನ್ನಿ ವೀಕ್ಷಕರೇ, ಇವತ್ತು ನಮ್ಮ ಕಿಚನ್ ಕ್ವೀನ್ ಅಲ್ಲಿ ನಮ್ಮ ಜೊತೆ ಯಾರಿದ್ದಾರೆ ಅಂತ ನೋಡೋಣ. ಯಾವ ರೆಸಿಪಿ ತೋರಿಸ್ಕೊಡ್ತಾರೆ ಅನ್ನೋದನ್ನ ನೋಡೋಣ. ವೀಕ್ಷಕರೇ, ನಮ್ಮ ಕಿಚನ್ ಕ್ವೀನ್ಸ್ ಜೊತೆ ಇದೀವಿ. ಬನ್ನಿ ಮೇಡಮ್, ನಿಮ್ಮ ಹೆಸರು? ಗಾಯತ್ರಿ. ಹೌಸ್ ವೈಫಾ ಇಲ್ಲ, ಹೌಸ್ ವೈಫ್. ಓಕೆ ಮ್ಯಾಮ್, ಇವತ್ತು ಏನ್ ರೆಸಿಪಿ ತೋರಿಸ್ಕೊಡ್ತೀರಾ? ಬನ್ನಿ ಮಾಡ್ತಾ ಹಂಗೆ ತೋರಿಸ್ಕೊಡ್ತೀನಿ. ಮೇಡಮ್, ಇವತ್ತು ಏನ್ ರೆಸಿಪಿ ತೋರಿಸ್ಕೊಡ್ತೀರಾ? ಇವತ್ತು ಕಾಯಿ ಸಾಸಿವೆ ಚಿತ್ರಾನ್ನ ಅಂತಾನು ಹೇಳ್ತಾರೆ, ಒರಳು ಚಿತ್ರಾನ್ನ ಅಂತಾನು ಹೇಳ್ತಾರೆ. ಎರಡು ಯಾವ್ದು ಬೇಕಾ ಹೆಸರು ಇದೆ ಅದಕ್ಕೆ. ಇದಕ್ಕೆ ಬೇಕಾಗಿರೋದು ಅನ್ನ, ಅರ್ಧ ಮುಚ್ಚಳ ತೆಂಗಿನಕಾಯಿ, ಇಂಗು, ಸಾಸಿವೆ ಒಂದು 3-4 ಸ್ಪೂನ್ ಸಾಸಿವೆ, ಕಡಲೆಬೇಳೆ 1 ಸ್ಪೂನು, ಉದ್ದಿನಬೇಳೆ 1 ಸ್ಪೂನು, ಹುಣಸೆಹಣ್ಣು 1 ನಿಂಬೆಹಣ್ಣು ಅಷ್ಟು ದಪ್ಪ, ಕಡಲೆಕಾಯಿ ಬೀಜ ಸ್ವಲ್ಪ ಒಗ್ಗರಣೆಗೆ, ಉಪ್ಪು ಮತ್ತು ಮೆಣಸಿನ್ಕಾಯಿ 4-5, ಅರಿಶಿನ, ಕರಿಬೇವು, ಬೆಲ್ಲ ಒಂದು 4-5 ಸ್ಪೂನ್. ಬನ್ನಿ ವೀಕ್ಷಕರೇ, ಕಾಯಿ ಸಾಸಿವೆ ಚಿತ್ರಾನ್ನ ಹೆಂಗ್ ಮಾಡೋದಂತ ನೋಡೋಣ. ಮೊದಲಿಗೆ ರುಬ್ಕೊಂಡ್ಬಿಡೋಣ. ಮೊದಲು ತೆಂಗಿನಕಾಯಿ 1 ಕಪ್ ಹಾಕೊಂಡಿದ್ದೀನಿ. ಅದಕ್ಕೆ ಮೆಣಸಿನ್ಕಾಯಿ, ಹುಣಸೆಹಣ್ಣು, ಬೆಲ್ಲ, ಅರಿಶಿನ, ಉಪ್ಪು, ಇಂಗು, ಆಮೇಲೆ ಇದು ಸಾಸಿವೆ. ಇದಿಷ್ಟನ್ನು ಮೊದಲು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಂಡ್ಬಿಡೋಣ. ಸ್ವಲ್ಪ ನೀರು, ತುಂಬಾ ನೀರಾಗಿರ್ಬಾರ್ದು, ಗಟ್ಟಿ ಚಟ್ನಿ ಅದಕ್ಕೆ ರುಬ್ಕೋಬೇಕು. ಮಿಕ್ಸಿ ಆಗಿದ್ಮೇಲೆ ಅದನ್ನ ಒಂದು ರುಬ್ಬಿರೋ ಮಿಶ್ರಣನ ಒಂದು ಬೌಲಿಗೆ ಹಾಕೊಂಡ್ಬಿಡೋಣ. ಈಗ ಸಾಸಿವೆ ಸಿಡಿದ್ಮೇಲೆ ಕಡಲೆಕಾಯಿ ಬೀಜ ಹಾಕೋಬೇಕು. ಸಿಮ್ಮಲ್ಲಿ ಇಟ್ಕೊಂಡೆ ಮಾಡ್ಕೋಬೇಕಲ್ಲ? ಇಲ್ಲ, ಕಡಲೆಕಾಯಿ ಆಗೋ ತನಕ ಸಿಮ್ಮಲ್ಲಿ ಒಂದು ಜೋರು ಉರಿನಲ್ಲಿ ಇರಬೇಕು, ಆಮೇಲೆ ಸಿಮ್ಮ. ಕಡಲೆಬೇಳೆ ಹಾಕಬೇಕು, ಉದ್ದಿನಬೇಳೆ ಹಾಕೊಂಡಾಯ್ತು, ಕರಿಬೇವು ಹಾಕೋಬೇಕು. ಕೆಂಪು ಬಣ್ಣ ಬರೋವರೆಗೂ, ಸ್ವಲ್ಪ ಬ್ರೌನಿಶ್ ಆಗೋವರೆಗೂ. ಹಾಂ, ಕಡಲೆಬೇಳೆ ಉದ್ದಿನಬೇಳೆ ಸ್ವಲ್ಪ ಬ್ರೌನ್ ಆಗಬೇಕು. ಈಗ ಇದಕ್ಕೆ ರುಬ್ಬಿರೋ ಮಿಶ್ರಣನ ಹಾಕೋಬೇಕು. ನೀರೇನು ಬೇಯಿಸ್ಕೊಳ್ಳೋದು? ಏನು ಬೇಡ, ನೀರೇನು ಬೇಡ. ಚೆನ್ನಾಗಿ ಬರ್ತಿದೆ, ಟೇಸ್ಟ್ ಸೂಪರ್ ಆಗಿ ಇರುತ್ತೆ ಅನ್ಸುತ್ತೆ. ಟೇಸ್ಟ್ ಮಾಡಿ ನೋಡಬೇಕು, ಮನೇಲಿ ನಾವು ಟ್ರೈ ಮಾಡಬೇಕು ಅನ್ಸ್ತಿದೆ ನೀವು ಮಾಡೋದು ನೋಡಿದ್ರೆ. ಇದು ಚಟ್ನಿ ಥರ ಗಟ್ಟಿ ಚಟ್ನಿ ಆಗುತ್ತೆ ಅಲ್ಲ, ಆ ಹದ ಆಗಿದೆ ಈಗ. ವೀಕ್ಷಕರೇ, ಮಾಡ್ತಿದ್ದಂಗೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಅಂತಾನೆ ಅನ್ಸುತ್ತೆ. ಸ್ಮೆಲ್ ಅಷ್ಟು ಜಾಸ್ತಿ ಆಗಿ ಬರ್ತಿದೆ. ತುಂಬಾ ಅಕ್ಕಪಕ್ಕ ಇರೋರೆಲ್ಲ ಕೇಳ್ಬಿಡ್ತಾರೆ ಮೇಡಮ್. ಈಗ ಇದು ಆಗಿದೆ, ಅಂದ್ರೆ ಇದು ಒಂದು ಚೂರು ಕಲರ್ ಚೇಂಜ್ ಆಗ್ಬೇಕಿತ್ತು. ಅದು ಕೈ ಆಡಿಸ್ತಾ ಇರ್ಬೇಕು, ಇಲ್ಲ ಅಂತಂದ್ರೆ ತಳ ಹಚ್ಕೊಂಡು. ಅನ್ನ
ಮಾಡಿಟ್ಕೊಂಡಿರ್ತೀವಿ, ಅದು ಉದುರಾಗ್ಬೇಕು ಅಂತೇಳಿ ಸ್ವಲ್ಪ ಆರಿದ್ಮೇಲೆ ಇದಕ್ಕೆ ಮಿಕ್ಸ್ ಮಾಡ್ಬೇಕು. ಇಲ್ಲ ಸ್ವಲ್ಪನೇ ಹಾಕೊಂಡು ಮಿಕ್ಸ್ ಮಾಡು. ಬಿಸಿ ಅನ್ನ ಹಾಕಿದ್ರೆ ಮುದ್ದೆ ಆಗ್ಬಿಡುತ್ತೆ ಅವಾಗ. ಈಗ ಸಣ್ಣ ಉರಿ ಮಾಡ್ಕೊಂಡು ಹೌಸ್ ವೈಫಾ ನೀವು? ವರ್ಕಿಂಗ್ ವುಮೆನ್? ವರ್ಕಿಂಗ್ ಇಲ್ಲಮ್ಮ, ಹೌಸ್ ವೈಫ್. ಯಾವ ನಿಮ್ದು? ನಮ್ದೆಲ್ಲ ಬೆಂಗಳೂರೇ. ಬೆಂಗಳೂರೇ ಲೋಕಲ್. ಇದು ಸ್ವೀಟ್ ಖಾರ ಎಲ್ಲ ಥರನೂ ಇರುತ್ತೆ. ಹುಳಿ, ಉಪ್ಪು, ಖಾರ. ಮಕ್ಕಳಿಗೆ ಬಾಕ್ಸಿಗೂ ಬೇಗ ಆಗತ್ತೆ. ನಿಮಗೆ ಅರ್ಧ ಗಂಟೆನೂ ಬೇಡ, ಇನ್ನು ಬೇಗನೆ ಆಗ್ಬಿಡತ್ತೆ. ಇದೆಲ್ಲ ನಾವು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಏನೇನು ಬೇಕು ಅನ್ನೋದು. ಈಗ ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಿದೆ. ಎಲ್ಲ ಫ್ಲೇವರ್ಸು ತುಂಬ ಚೆನ್ನಾಗಿದೆ, ಸ್ಮೆಲ್ ಚೆನ್ನಾಗಿ ಬರ್ತಿದೆ. ಆಗಿದೆ. ಈಗ ಒಲೆ ಆರಿಸ್ಬೋದು. ಈಗ ಇದನ್ನ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡೋಣ. ವೀಕ್ಷಕರೇ, ಕಾಯಿ ಸಾಸಿವೆ ಚಿತ್ರಾನ್ನ ರೆಡಿ ಆಗಿದೆ. ಸಾಧಾರಣವಾಗಿ ನಾವು ಮಾಡೋ ಚಿತ್ರಾನ್ನನೇ ತುಂಬಾ ಟೇಸ್ಟ್ ಆಗಿರುತ್ತೆ, ಎಲ್ರಿಗೂ ಇಷ್ಟಪಟ್ಟು ತಿಂತಾರೆ. ಅದ್ರಲ್ಲಿ ಕಾಯಿ ಸಾಸಿವೆ ಚಿತ್ರಾನ್ನ ಕಲರ್ಫುಲ್ ಆಗಿದೆ, ತುಂಬಾ ಪರಿಮಳ ಜಾಸ್ತಿ ಬರ್ತಿದೆ. ಅಕ್ಕಪಕ್ಕದಿರೋರೆಲ್ಲ ಬಂದು ಕೇಳೋಷ್ಟು ಮಾಡ್ಕೊಟ್ಟಿದ್ದಾರೆ ಗಾಯತ್ರಿ ಮೇಡಮ್ ಅವರು. ಬನ್ನಿ ಟೇಸ್ಟ್ ಮಾಡಿ ನೋಡೋಣ. ಕಾಯಿ ಸಾಸಿವೆ ಚಿತ್ರಾನ್ನ ರೆಡಿ ಆಗಿದೆ. ಟೇಸ್ಟ್ ಮಾಡಿ ಹೇಗಿದೆ. ಮೇಡಮ್ ಸೂಪರ್ ಆಗಿದೆ ನಿಜವಾಗ್ಲೂ. ಮಾತೇ ಬರ್ತಿಲ್ಲ ನನಗೆ. ನನ್ನ ಮನೇಲಿ ಖಂಡಿತ ಟ್ರೈ ಮಾಡ್ತೀನಿ. ವೀಕ್ಷಕರೇ, ನೀವು ಟ್ರೈ ಮಾಡಿ, ಎಲ್ರಿಗೂ ಮಾಡಿಕೊಟ್ಟು ಖುಷಿಪಟ್ಟು ಅವ್ರನ್ನೂ ಖುಷಿಪಡಿಸಿ. ಮೇಡಮ್ ತುಂಬಾ ಟೇಸ್ಟ್ ಆಗಿರೋ ಒಂದು ರೆಸಿಪಿನ ನಮ್ಗೆ ತೋರಿಸ್ಕೊಟ್ಟಿದ್ದೀರಾ, ತುಂಬಾ ಧನ್ಯವಾದಗಳು. ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಗಾಯತ್ರಿ ಮೇಡಮ್ ಅವರು ಒಳ್ಳೆ ರೆಸಿಪಿ ನಮಗೆ ತೋರಿಸ್ಕೊಟ್ಟಿದ್ದಾರೆ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಕಿಚನ್ ಕ್ವೀನ್ಸ್ ಜೊತೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.